ಇವತ್ತು ಚಿಕನ್ ವಡೆ ಮಾಡೋದು ಹೆಂಗೆ ಅಂತ ನೋಡೋಣ. ಒಂದು ಮಿಕ್ಸಿ ಜಾರ್ಗೆ ಮೆತ್ತಗಿರೋ ಅಂಥ ಚಿಕನ್ ಪೀಸುಗಳನ್ನ ಬೋನ್ಲೆಸ್ ಪೀಸುಗಳನ್ನ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಳ್ಳಿ. ಒಂದೆರಡು ಸಲ ಮಿಕ್ಸಿಗೆ ಹಾಕಿದ್ರೆ ಸಾಕು, ತರ್ತರಿಯಾಗಿ ಆಗುತ್ತೆ. ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ, ಹಿಂಗೆ ನೀಟಾಗಿ ಒಂದು ಬೌಲ್ಗೆ ತೆಗೆದಿಟ್ಕೊಳ್ಳೋಣ. ಈಗ ಅಚ್ಚ ಖಾರದ ಪುಡಿ, ಚಿಲ್ಲಿ ಪೌಡ್ರು 2 ಸ್ಪೂನು, ಒಂದು ಚಿಟಿಕೆಯಷ್ಟು ಅರಿಶಿನ, ಗರಂ ಮಸಾಲ 1 ಸ್ಪೂನು, ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಸಾಲ್ಟ್ ಉಪ್ಪು, ಚಿಕನ್ ಪೌಡ್ರು 1 ಸ್ಪೂನ್ ಹಾಕ್ಕೊಳ್ಳೋಣ. ಕಡಲೆ ಹಿಟ್ಟು 3 ಸ್ಪೂನು, ಬೈಂಡಿಂಗೋಸ್ಕರ ಕಡಲೆ ಹಿಟ್ಟು ಹಾಕಿ ಕಲಸಿದ್ರೆ ವಡೆಗಳು ಚೆನ್ನಾಗಿ ಬರುತ್ತೆ, ನೀಟಾಗಿ ಮುರಿದೋಗ್ದಿರ ಆ ಥರ. ನೋಡಿ, ಆಲ್ರೆಡಿ ನಾವು ಚಿಕನ್ ರುಬ್ಬಿಟ್ಕೊಂಡಿದ್ವಲ್ಲ, ಅದೇ ಜಾರಿಗೆ 4ರಿಂದ 5 ಈರುಳ್ಳಿಯನ್ನು ಅರ್ಧ 2 ಹೋಳಾಗಿ ಮಾಡಿಕೊಂಡು ಹಾಕ್ಕೊಳ್ಳೋಣ. ಇದನ್ನು ತರತರಿಯಾಗಿ ರುಬ್ಕೋಬೇಕಾಗುತ್ತೆ. 1 ಹಿಡಿಯಷ್ಟು ಪುದೀನ, ಕೊತ್ತಂಬರಿ 2, 1 ಹಿಡಿಯಷ್ಟು ಪುದೀನನೂ ಕೊತ್ತಂಬರಿ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಳ್ಳೋಣ. ಜಾಸ್ತಿ ನುಣ್ಣಗೆ ರುಬ್ಕೋಬಾರ್ದು, ವಡೆಗೋಸ್ಕರ ಅಲ್ವಾ, ಅದಕ್ಕೋಸ್ಕರ ತರ್ತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ಆವಾಗಲೇ ಚಿಕನ್ದು ಏನಿತ್ತು ಮಿಶ್ರಣ, ಅದಕ್ಕೆ ಇವಾಗ ನಾವು ತರ್ತರಿಯಾಗಿ ರುಬ್ಬಿಟ್ಕೊಂಡಂತಹ ಪುದೀನ, ಕೊತ್ತಂಬರಿ ಮತ್ತು ಈರುಳ್ಳಿಯನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಕೈಯಲ್ಲೇ ನೀಟಾಗಿ ಕಲಿಸ್ಕೊಳ್ಳೋಣ. ನೀರು ಏನು ಆ್ಯಡ್ ಮಾಡಬಾರ್ದು. ಚಿಕನ್ನಲ್ಲಿ ನೀರಿನಾಂಶ ಇರುತ್ತೆ ಮತ್ತು ಈರುಳ್ಳಿಯಲ್ಲಿನೂ ನೀರಿನಾಂಶ ಇರುತ್ತೆ. ಸೊ ಹಂಗೆ ಕಲಿಸ್ಕೊಳ್ಳೋಣ. ನೀರು ಏನೂ ಅವಶ್ಯಕತೆ ಇರೋದಿಲ್ಲ, ನೀರು ಏನೂ ಆ್ಯಡ್ ಮಾಡಬಾರ್ದು. ನೋಡಿ, ನೀಟಾಗಿ ಕೈಯಿಂದನೇ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನಾವೇನು ಮಸಾಲೆ ಪದಾರ್ಥಗಳು ಹಾಕಿದ್ವಿ, ಖಾರ ಎಲ್ಲನೂ, ಅರಿಶಿನ, ಉಪ್ಪು, ಗರಂ ಮಸಾಲೆ ಏನು ಹಾಕಿದ್ವಿ ಅದೆಲ್ಲನೂ ಚೆನ್ನಾಗಿ ಹಿಡಿಬೇಕು ಚಿಕನ್ಗೆ. ನೋಡಿ, ನೀಟಾಗಿ ಕೈಯಿಂದ ಕಲಿಸ್ಕೊಂಡ್ಬಿಡಿ. ನೀಟಾಗಿ ಕಲಸಿದ್ದಾದಮೇಲೆ ಮುಚ್ಚಳ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಎತ್ತಿಡಬೇಕಾಗುತ್ತೆ. ಅದನ್ನು ಅಂದರೆ ನೆನಿಬೇಕು, ಚಿಕನ್ಗೆ ಆ ಮಸಾಲೆ ಪದಾರ್ಥಗಳೆಲ್ಲ ಹಿಡಿಬೇಕು. 1 ಹೋಳು ನಿಂಬೆ ರಸನ ಹಿಂಡ್ಕೊಳ್ಳಿ. ಅದಕ್ಕೆ ಲಾಸ್ಟಲ್ಲಿ ನಿಂಬೆ ರಸ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಕಲಸಿದ್ದಾಗಿದೆ. ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಸ್ವಲ್ಪ ಎತ್ತಿಡೋಣ. ಒಂದು ½ ಅನ್ ಅವರ್ ಇಡಿ. ½ ಅನ್ ಅವರ್ ಎತ್ತಿಟ್ಬಿಟ್ಟು ಆಮೇಲೆ ತೆಗೆದು ನೋಡಿದ್ರೆ ಚೆನ್ನಾಗಿ ನೆಂದಿರುತ್ತೆ. ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಂಡಿದೆ. ನಮ್ಮ ನಾರ್ಮಲ್ ವಡೆಗಳು ಹೆಂಗಿರುತ್ತೋ ಆ ಶೇಪ್ಗೆ ಕೈಯಿಂದನೇ ಉಂಡೆ ಥರ ಮಾಡಿಕೊಂಡು ನಾರ್ಮಲ್ ವಡೆ ಶೇಪ್ಗೆ ಅದನ್ನು ಇದು ಮಾಡ್ಕೊಳ್ಳೋಣ. ಕೈಯಿಂದನೇ ಎಣ್ಣೆಯಲ್ಲಿ ಬಿಡಿ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಬಿಡಬೇಕಾಗುತ್ತೆ. ಯಾಕಂದರೆ ಕಾದಿಲ್ಲ ಅಂತ ಅಂದರೆ ಏನಾಗುತ್ತೆ ಅಂದರೆ ವಡೆ ಬೇಯೋದಿಲ್ಲ. ಹೈ ಫ್ಲೇಮಲ್ಲಿ ಕೂಡ ಇಡಬಾರ್ದು ಎಣ್ಣೆನ, ಯಾಕಂದರೆ ಆಚೆ ಬೆಂದೋಗಿರುತ್ತೆ, ಒಳಗಡೆ ಹಸಿ ಹಸಿಯಾಗಿ ಹಂಗೆ ಇರುತ್ತೆ. ಚಿಕನ್ ಅಲ್ವಾ, ಅದಕ್ಕೆ ಚೆನ್ನಾಗಿ ಬೆಂದಿರಬೇಕು ವಡೆಗಳು ಒಳಗಡೆ ಎಲ್ಲನೂ. ಅದಕ್ಕೋಸ್ಕರ ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನವಾಗಿ ಫ್ರೈ ಮಾಡ್ಕೊಳ್ಳಿ, ಡೀಪ್ ಫ್ರೈ ಮಾಡ್ಕೊಳ್ಳಿ. ನೋಡಿ, ಗೋಲ್ಡನ್ ಬ್ರೌನ್ ಬರೋವರೆಗೂ ಡೀಪ್ ಫ್ರೈ ಮಾಡ್ಕೊಳ್ಳಿ. ಆಗಿದೆ ಈಗ. ಅಷ್ಟಿಗೂ ನಿಮಗೆ ಗೊತ್ತಾಗಿಲ್ಲ ಆಗಿದೆಯಾ ಇಲ್ವಾ, ವಡೆ ಚೆನ್ನಾಗಿ ಬೆಂದಿದೆಯಾ ಇಲ್ವಾ ಅಂದರೆ ಗೋಲ್ಡನ್ ಬ್ರೌನ್ ಕಲರ್ ಬಂದಮೇಲೆ ಒಂದು ತಗೊಂಡು ಅದನ್ನು ಕಟ್ ಮಾಡಿ ಓಪನ್ ಮಾಡಿ ನೋಡಿ, ಮುರಿದು ನೋಡಿ, ಗೊತ್ತಾಗ್ಬಿಡುತ್ತೆ ಒಳಗಡೆ ಚಿಕನ್ ಬೆಂದಿದೆಯಾ ಇಲ್ವಾ ಅಂತೇಳ್ಬಿಟ್ಟು. ಆವಾಗ ನಿಮ್ಗೊಂದು ಐಡಿಯಾ ಬರುತ್ತೆ. ನೋಡಿ, ಈಗಾಗಿದೆ. ಒಂದು ಪ್ಲೇಟ್ಗೆ ತಗೊಳ್ಳೋಣ. ಈಗ ತಿನ್ನೋದಕ್ಕೆ ರೆಡಿಯಾಗಿದೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.